ಹಾಯ್ ಮ್ಯಾಮ್. ಹಾಯ್. ನಾವಿವತ್ತು ಕೊಂಡಂಗೇರಿಯಲ್ಲಿರುವ ಕಾವೇರಿ ಪೊಳೆಬೆಕ್ಕರೆ ಹೋಮ್ ಸ್ಟೇ ಬಯಲಮಂಡಲದಲ್ಲಿದೆ. ಇಂದಿನ ಇಲ್ಲಿಗೆ ಎನ್ನಂಗ ಬಂದಿ ಅಂದನಿಚಂಗೆ ಇಲ್ಲಿ ಕೂರ್ಗರ ಆರ್ಗಾನಿಕ್ ಕಾಫಿ ಕಿಟ್ಟು ಅಂದನಿಚೆ ಅಂದನೆ ನಾ ಇಲ್ಲಿಗೆ ಬಂದೆ. ಇಲ್ಲಿರ ಆಂಬಿಯನ್ಸ್ ಅಚ್ಚಕೆ ಚಾಯ ಉಂಡು ಅಂದನೆ ನಾ ಅಲ್ಲಿರ ಕಾಫಿ ಟ್ರೈ ಮಾಡಿ ಅದು ತುಂಬಾ ಚಾಯ ಉಂಡು. ಒಮ್ಮೆ ಹಚ್ಚಿ ನಿಂಗೆ ಅದು ಟ್ರೈ ಮಾಡೋಣ ಅಂತ ನಾ ಅನ್ವಿ. ಇಲ್ಲಿ ಕಾವೇರಿ ಪೊಳಕರ ರಾಫ್ಟಿಂಗ್ ಅಂಡ್ ಹೋಮ್ ಸ್ಟೇ ಕೂಡ ತುಂಬಾ ಚಾಯಲುಂಡು. ಅಲ್ಲಿ ನೋಟಕ್ಕೆ ಪಳೆ ಕಾಲத்துல ಸಾಮಾನು ತುಂಬಾ ಉಂಡು. ಪಾತ್ರೆ, ಕಾಫಿ ಪ್ಲಾಂಟ್, ಕುರುಮಲು ಪ್ಲಾಂಟ್ ಅಂತ ನಿಚಂಗ ಕನ್ನಿ ಕುಡ್ಪಕ್ಕ ಪಾತ್ರೆ ಎಲ್ಲ ತುಂಬಾ ಉಂಡು. ಅಂಡ್ ಇದೆಲ್ಲ 100 ಕಾಲತ್ರ ದೋಸೆ ಕಲ್ಲು ನೂಲು ಪುಟ್ಟ ಹಚ್ಚಿ ಅಂದನೆ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲ ಬಂದು ಕ್ಯಾರಮ್ ಬೋರ್ಡ್ ಆಡಿತು ಟೈಮ್ ಸ್ಪೆಂಡ್ ಮಾಡೋಕೆ ಚಾಯಿಪ್ಪ. ಅಂದನೆ ಇಲ್ಲಿ ರೂಮ್ಸ್ ಎಲ್ಲ ಅಚ್ಚಕ್ಕೆ ಕ್ಲೀನ್ ಆಗಿ ನೀಟ್ಲೆ ಬೆಚ್ಚಿ ಇಲ್ಲಿಂಚ ಅಂದನೆ ಫ್ರೆಂಡ್ಸ್ ಎಲ್ಲ ಬಂದು ಅಳ್ತಿತ್ತು ಆ ಕಾಫಿ ಪ್ಲಾಂಟ್ ಎಲ್ಲ ನೋಡಿ ಇಪ್ಪಕ್ಕೆ ತುಂಬಾ ಚಾಯಿಪ್ಪ. ಅಂಡ್ ಇಲ್ಲಿರ ಈ ಪ್ಲೇಸ್ ಉಂಡಲ್ಲ నాకు ತುಂಬಾ ಖುಷಿ ಆಯ್ತು. ನನ್ನ ಫೇವ್ರೆಟ್ ಪ್ಲೇಸ್ ಅಂದ್ರೆ ನಾನು ನಿಂಗ ಮಸ್ಟ್ ವಿಸಿಟ್ ಮಾಡೋಣ. ಇಲ್ಲಿ ನಂಗೆ ಹೋಮ್ ಸ್ಟೇ ಕೊಡ್ತೀನಿ, ಅಡಿಮರಿ ಕಾಫಿ ಶಾಪ್, ಅಲ್ಲಿ ನಂಗೆ ಎಸ್ಟೇಟ್ ವಾಕ್ ಸ್ವಿಮ್ಮಿಂಗ್ ಫ್ರೀ ಕೊಡ್ತಾ, ನಂಗೆ ರಾಫ್ಟಿಂಗ್ ಉಂಟು. ಒಮ್ಮೆ ಹಚ್ಚಿ ಇಲ್ಲಿಗೆ ನಿಂಗೆ ವಿಸಿಟ್ ಮಾಡೋಣ ಕಾವೇರಿ ಪೊಳಕೆರೆ ಹೋಮ್ ಸ್ಟೇ.